ಲೋಕಕ್ಕೋಸ್ಕರ ಯುಗ ಯುಗದಲ್ಲಿ ಅವತರಿಸುವಂತೆ ಈ ಬಡ ಶಾಂತಳ ಸಲುವಾಗಿ ಮತ್ತೊಮ್ಮೆ ಅವತರಿಸುವ ತಂದೆ ತಾಯಿಯನ್ನು ಕಳೆದುಕೊಂಡ ಈ ನಿರ್ಭಾಗ್ಯ ಶಾಂತಳ ಕಣ್ಣೀರನ್ನು ತೊಡಲು ನನ್ನ ಕಿರಿಯ ತಮ್ಮ ಅದು ಯಾವ ನಿಟ್ಟಿನಲ್ಲಿ ಕಳೆದು ಹೋದನೋ ನನಗೆ ಗೊತ್ತಿಲ್ಲ. ಕಳೆದೊಳಗಿರುವನು ಸತ್ಯ ಹೋಗಿರುವುದು ಎಂದು ನನಗೆ ಒಂದು ತಿಳಿಯಲಾಗಿದೆ. ಆದರೆ ಇಂತಹ ಸಮಯದಲ್ಲಿ ಈ ಊರಿನ ಜಮೀನ್ದಾರ ಎನಿಸಿಕೊಂಡಿರುವ ಶ್ರೀರಂಗ ಚಿಕ್ಕರು ನನ್ನನ್ನು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿದ್ದಾರೆ. ಹೀಗೆ ಮಾಡಿ ನಿತ್ಯ ಅವರ ಪಾದ ಸೇವೆಯಾಗಿ ಇರುವಂತೆ ನನಗೆ ಅಕ್ಕ ಶ್ರೀ ಮಾರುತೇಶ್ವರನ ಪೂಜೆ ಮಾಡಿದ್ದೀಯೇನಮ್ಮ? ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳಿ ಜನಿಸಿದ ತಮ್ಮನನ್ನು ಕಳೆದುಕೊಂಡನೆಂಬ ದುಃಖಕ್ಕಾಗಿಯೋ ಅಥವಾ ಪರದೇಶಿ ತಮ್ಮನನ್ನು ಕಟ್ಟಿಕೊಂಡು ಸಾಗುವ ನನ್ನ ಜೀವನ ಗತಿ ಹೇಗೆಂಬ ಬಾಧೆಯೋ ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆಯ ಚಿಂತೆಯೋ? ಹೇಳಕ್ಕ ಹೇಳು. ಮತ್ತೆ ಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಈ ಮನೆತನದಲ್ಲಿ ಜನಿಸಿದ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕೋಟಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದ ನೀನಮ್ಮ? ಹಾಗಿದ್ದರೆ ಹೇಳೀಗ ಈಗಲೇ ಹೋಗಿ ಅವನನ್ನು ಕರೆದು ತಂದು ಪವಿತ್ರ
ಹಾಕಿ ಬಿಡುವೆ. ಹಾಗೇನೂ ಇಲ್ಲ. ಆದ್ರೆ ಈ ನಿನ್ನ ಅಕ್ಕನೇ ಒಂದು ತಪ್ಪು ಮಾಡಿದಳಪ್ಪ. ಎಂದು ತಪ್ಪು ಮಾಡುವ ನನ್ನಕ್ಕ ಇಂದು ತಪ್ಪು ಮಾಡಿದವಳೆ? ಚೇಚೆ, ಸಾಧ್ಯನೇ ಇಲ್ಲ. ಹೌದು ತಮ್ಮ, ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ರೂಪ ಯೌವನವನ್ನು ಕೊಟ್ಟು ಆ ದೇವರು ದೊಡ್ಡ ತಪ್ಪು ಮಾಡಿದ್ದಾನಪ್ಪ, ದೊಡ್ಡ ತಪ್ಪು ಮಾಡಿದ್ದಾನೆ. ಅಂದರೆ ಏನಕ್ಕಾಯಿ ನಿನ್ನ ಮಾತಿನ ಅರ್ಥ? ಈ ಊರಿನ ಭಾರಿ ಶ್ರೀಮಂತ ಎನಿಸಿಕೊಂಡಿರುವ ಧನಿಕ, ಧರ್ಮ ತುಂಬಿದ ಮನೆಯನ್ನು ಹೆಸರುವಾಸಿ ಮಾಡಿದ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ ಅಕ್ಕ, ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟಿರುವನೇ ಆ ಜಮೀನ್ದಾರ. ಹಾಗಿದ್ದರೆ ಹೇಳೀಗ, ಈಗಲೇ ಹೋಗಿ ಅವನನ್ನು ಕರೆದು ತಂದು ನಿನ್ನ ಪವಿತ್ರವಾದ ಕೊರಳಿಗೆ ತಾಳಿ ಕಲ್ಪಿಸೇ ಬಿಡ್ತೀನಿ. ಅವರು ನನ್ನನ್ನು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಎಂದು ನನ್ನ ಕೊರಳಿಗೆ ತಾಳಿ ಕಟ್ಟಿದರು ಅಂತ ನನ್ನನ್ನು ಮುಟ್ಟಿದ್ದು ನಿಜ ವಿನಃ ಇದುವರೆಗೂ ಅವರು ನನ್ನನ್ನು ಮಡದಿ ಅಂತ ಒಂದು ಸಾರಿ ನನ್ನನ್ನು ನೋಡುವುದಕ್ಕೆ ಬಂದಿಲ್ಲಪ್ಪ. ಇದಕ್ಕೆಲ್ಲ ಕಾರಣ ಹಾಗಾದ ಈ ಬಡತನ ತಮ್ಮ, ಈ ಬಡತನ. ಅಳಬೇಡಮ್ಮ, ಅಳಬೇಡ. ನಿನಗೆ ಮೋಸ ಮಾಡಿ ತಾಳಿ ಕಟ್ಟಿದ ಜಮೀನ್ದಾರ ರಾಜವರ್ಮನು, ರವಿವರ್ಮನು, ಇಲ್ಲ ಶ್ರೀರಾಮಚಂದ್ರನು. ಹೇಳೀಗ ಈ ಮೂವರಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಪುಂಡನನ್ನು ಹೆರಬಿಡಿ ಕಟ್ಟಿ ಹೊತ್ತು ತಂದು ಈ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾ ನಿನ್ನ ಸೋದರ ಬೀರನೇ ಅಲ್ಲ. ಇದು ನಿನ್ನ ಪಾದದ ಆನೆಯಾಗಿಯೋ ಸತ್ಯ. ಅವರೇ ತಮ್ಮ, ಬಡವರ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರ. ಅಕ್ಕ, 10 ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು ಇಂಥ ಚಾಂಡಾಲ ಕೆಲಸ ಮಾಡಿದರೆ ಚೇಚೆ, ಸತ್ಯ ನುಡಿಯುವ ಸರ್ದಾರ ಸುಳ್ಳಿನ ಜಾಗಟಿ ಬಾರಿಸಿ ನುಡಿ ಮುತ್ತಿನ ಒಳಗರೆದರೆ ಆಯ್ತಮ್ಮ, ಆಯ್ತು. ಯಾವ ಬಲ್ಲಿದ ಜಮೀನ್ದಾರನೇ ಆಗಲಿ ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮಾತಿನ ಗುರಿ. ನಾನಿನ್ನು ಬರುತ್ತೇನಮ್ಮ. ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದು ಈ ನಿನ್ನ ಮಾತಿನಿಂದ ಸಾಧ್ಯವಿಲ್ಲ. ಬದಲಾಗಿ ನನ್ನಲ್ಲಿ ಶಾಶ್ವತವಾಗಿ ಉಳಿದಿರುವ ಈ ನಿನ್ನಕ್ಕನ ಪ್ರೀತಿಯಿಂದ ಮಾತ್ರ ಸಾಧ್ಯ. ಧನಿಕರೇ ಬನ್ನಿರಿ, ಹೇಳಿ, ಎದ್ದೇಳಿ, ಈ ನಿಮ್ಮ ನಿರ್ಧಾರ ಛಲ ಪೂರೈಸಲಿ. ಬೀರ, ವೇಳೆ ಗಡಿಸಿತು ಅಂತ ನಿಮ್ಗೆಲ್ಲ ಚಿಂತೆನಾ? ಹಡೆದ ತಂದೆ ನನ್ನಿಂದ ದೂರಾದರು ಎಂಬ ಕಾರಣಕ್ಕಾಗಿ ನಾನು ಈ ಕಾರ್ಯವನ್ನ ಇಲ್ಲಿ ನಿಲ್ಲಿಸಿದ್ದೆ. ಬೀರ, ಈ ನಿನ್ನ ಅಕ್ಕ ಧರ್ಮ ತುಂಬಿದ ನನ್ನ ಮನೆಗೆ ನನ್ನ ಮನವಿಯಾಗಿ ಮನೆ ತುಂಬಿದ್ದಾಳೆ. ಅದಕ್ಕಾಗಿ ಅವಳನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಧನಿಕರೇ, ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನಾವಿರದಿದ್ದರು ನಮ್ಮೊಂದಿಗೆ ನೆಂಟಸ್ತಿಗೆ ಬೆಳೆಸ್ತಿದ್ದೀರಲ್ಲ, ನಿಮಗೆ ದೇವರೆನ್ನಲು ದೇವ ಮಾನವರೆನ್ನಲು. ವೀರ, ಬರೀ ಮಾನವರೆಂದರೆ ಅಷ್ಟೇ ಸಾಕು. ಶಾಂತ, ನಿನ್ನ ಕಣ್ಣಲ್ಲಿ ನಿರೇಕೆ ಶಾಂತ? ನಮ್ಮಲ್ಲಿ ನಿಮ್ಮ ಅಂತಸ್ತಿಗೆ ತಕ್ಕಂತೆ ಒಡವೆ ವಸ್ತ್ರ ಇದು ಯಾವುದೂ ಇಲ್ಲ. ಗಂಡನ ಮನೆಗೆ ಬರುವಾಗ ಏನು ತರೋದು ಅಂತ ನಿನಗೆ ಚಿಂತೆನಾ? ಬೆಳ್ಳಿ ಬಂಗಾರ ಪೀತಾಂಬರ ಸೀರೆಗಿಂತ ನಿನ್ನ ಗುಣವೇ ನಿನ್ನಲ್ಲಿ ಶೃಂಗಾರವಾಗಿರುವಾಗ ಆ ಒಡವೆಗೆ ನಿನ್ನ ಚಿಂತೆ? ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪವೇ ನಿನ್ನಲ್ಲಿ ಪರಿಶೋಭಿಸುತ್ತಿರುವಾಗ ನೀನದರ ಚಿಂತೆ ಮಾಡಬಾರದು ಶಾಂತ, ಮಾಡಬಾರದು. ಶಾಂತ, ಅದೇನೆಂಬುದು ಸಂಕೋಚಲಿದೆ ಕೇಳು ಶಾಂತ. ಬಡತನದಲ್ಲಿ ನಕ್ಕು ಸೋತ ಹೆಣ್ಣಿಗೆ ಬೆನ್ನಿಗೆ ಬಿದ್ದ ತಮ್ಮನೆಂಬ ಒಂದು ರತ್ನ. ಆ ರತ್ನವನ್ನು
ಇದುವರೆಗೂ ನನ್ನ ಪಕ್ಕದಲ್ಲಿ ಇಟ್ಕೊಂಡು ಹಕ್ಕಿ ಹಾಗೆ ಜೋಪಾನ ಮಾಡಿಕೊಂಡಿದ್ದೇನೆ. ನನ್ನ ತಮ್ಮನಿಗೆ ತಂದೆ ತಾಯಿ ಅಯ್ಯನು ನಾನೇ, ಅಕ್ಕನಿಗೂ ನಾನೇ. ಅದಕ್ಕೋಸ್ಕರ ಈ ನನ್ನ ತವರ ಮನೆ ಮಾಣಿಕ್ಯವನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬರಬೇಕೆಂಬುದೇ ನನ್ನ ಆಸೆ. ಇದಕ್ಕೆ ದಯವಿಟ್ಟು ಇಲ್ಲ ಅಲ್ಲ ಎದ್ದೇಳು ಶಾಂತ, ಎದ್ದೇಳು. ಬುದ್ಧಿ ಶೂನ್ಯಳಾಗಿ ಬಡಬಡಿಸುವ ನೀನು ಭ್ರಮೆಯಂಬಂದ್ರಿಂದ ಮೊದಲು ನೀನೆಚ್ಚರ. ಅಚ್ಚರಿಯಾಗುವಂತಹ ಕೆಚ್ಚದ ಹೆಣ್ಣೆ ನೀನಿರುವಾಗ ರೊಚ್ಚಿನಿಂದ ಹೊಡೆದಾಡುವ ಈ ನಿನ್ನ ತಮ್ಮ ಬೀರ ನನ್ನ ವರ್ಚಸ್ಸಿಗೆ ತಕ್ಕಂತ ಹುಲಿ. ಇಂದಿನಿಂದ ಈ ಹುಲಿ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆ ಸೇರಲೇಬೇಕು. ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ. ಹಾಗಂತ ಈಗಾಗಲೇ ಅವನಿಗೆ ಶೃಂಗರಿಸಿದ ಬಟ್ಟೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೊಳ್ಳಿ ಬಟ್ಟೆಗಳನ್ನು. ಬೇಗನೆ ಡ್ರೆಸ್ ಅನ್ನು ಹಾಕಿಕೊಂಡು ರೆಡಿಯಾಗಿ ಬರಪ್ಪ. ಆಯ್ತು ಮಾಮ. ನಿಮ್ಮ ಪ್ರತಿಯೊಂದು ನುಡಿಯಲ್ಲೂ ದೇವರ ನುಡಿ. ನಿಜವಾಗ್ಲೂ ನೀವೆಲ್ಲ ಪಾಲಿನ ದೇವರು. ಯಾರವರ ಬಡವರು ನಿತ್ಯ ನ್ಯಾಯ ತಲೆ ಮೇಲೆ ಕಾಲಿಟ್ಟು ಅನ್ಯಾಯವನ್ನು ಹೆಸರೆಂದು ಖುಷಿಯಾಗಿ ಹೇಳುವ ಹೇಸುಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಎದಲೇರಿ ಕಳ್ಳ ಕದೀಮರಾಗಿ ಬಾಳ್ವೆ ಮಾಡುವವರೆಲ್ಲ ಬಡವರು. ಈ ನಾಡಿನ ಹೆಣ್ಣುಗಳೆಲ್ಲ ಜಗದ ಕಣ್ಣೆಂಬುದನ್ನು ಮರೆಯಬಹುದು. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿ ಆ ಹೆಣ್ಣಿನ ಜೀವನವನ್ನು ಎಂಬುದ ಭಂಡರೆಲ್ಲ ಬಡವರು, ಶಾಂತ ಬಡವರು. ತಂದೆ ತಾಯಿಗಳೇ ದೇವರೆಂಬುದನ್ನು ಮರೆಯಲು ಹಂದಿಯಾಗಿ ಮನೆ ಸೇರಿ ಮುತ್ತಿಟ್ಟ ಮೋಹಿನೇ ನನ್ನ ದೇವರೆಂದು ಹೇಳುವ ಆ ಕತ್ತೆಗಳೆಲ್ಲ ಬಡವರು, ಶಾಂತ ಕತ್ತೆಗಳೆಲ್ಲ ಬಡವರು. ಬಡ್ಡಿ ಸಾಲ ದೊಡ್ಡಸ್ತಿಗೆಯಲ್ಲಿ ಮೆರೆದು ಗುಟ್ಟದಾಕಾರವಾಗಿ ಹಣ ಗಳಿಸಿಕೊಂಡು ಸತ್ಯ ನಿಯತ್ತನ್ನೇ ಮರೆತ ಆ ದೊಡ್ಡ ರಾಜರು ಇವರಮಲ್ಲ ಬಡವರು, ಶಾಂತ ಬಡವರು. ಆದರೆ ಶಾಂತ, ನೀನು ನಿನ್ನ ನಿತ್ಯ ಗುಣಶೀಲರಿಂದ ಪರಿಶೋಧಿಸುತ್ತಿರುವಾಗ ನೀನು ಬಡವಲ್ಲ ಶಾಂತ, ಬಡವಲ್ಲ. ನಿಜವಾಗಿಯೂ ನೀನೇ ಶ್ರೀಮಂತಳು. ಹಾಗಂತ ನಿನ್ನ ನುಡಿಕಂಠದಿಂದ ಒಂದು ಪ್ರೇಮ ಗೀತೆಯನ್ನಾದ್ರೂ ಹಾಡಿ ಎನ್ನ ಮನ ತಿಳಿಸಬಾರದೆ? ಆಗಲಿ ಶಾಂತ. ಮೂಗುತಿ ಮುತ್ತು ಚಂದ, ವಾಲಿ ಚುಂಟಿಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡಿ ಜೊಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಚುಂಟಿಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡಿ ಜೊಟ್ಟು ಚಂದ. ಗಣ್ಯನಾಥ ತುಡಿ ಚಂದ, ಬಳುಕಿ ಬಳ್ಳಿ ನಡು ಚಂದ, ನಾನು ಬೆಳ್ಳಿ ಬೆಳದಿಂಗಳಿನ ಮಗಳ ಈ ಚಂದ. ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ. ಮೂಗುತಿ ಮುತ್ತು ಚಂದ, ವಾಲಿ ಜುಟ್ಟಿಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ.
ಗೆಜ್ಜೆಗಳ ಜಿಗಿಯುತ್ತೈತೆ ಮರುಳಾಗಿ ರೆಪ್ಪೆಗಳ ಮೆಟುಕಿಸಿ ಹೂವರಳಿಸ ಬೈ ಚಂದ ಮರಳ ಸೋಪಿನೆಲೆಲ್ಲ ಹಸಿರಾಗಿ ಸಗುಣ ಚಂದ ತೊಡಗ ಪ್ರೀತಂಬಲೆಲ್ಲ ತೊರೆದ ಈ ಬೊಂಬೆ ಚಂದ ಮೂಗುತಿ ಮತ್ತು ಚಂದ ಮಾಲೆ ಜುಂಟಿಗತ್ತು ಚಂದ ಪಾಸಗಳ ಮತ್ತು ಚಂದ ನನಗ ಜಡೆ ದೊಟ್ಟು ಚಂದ ಲಾ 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 ಲಾ. ಲಾ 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 ಲಾ. ಹಲೋ